ಪ್ರೀತಿಯ ಸಹೋದರ ಸಹೋದರಿಯರೇ, ಕನ್ಯೆ ಮರಿಯಮ್ಮಳ ಜನ್ಮದಿನದ ಈ ಹಬ್ಬದ ಸಂದರ್ಭದಲ್ಲಿ, ಮೋಂತಿ ಹಬ್ಬದ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೆ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸುತ್ತೇನೆ. 2000 ವರ್ಷದ ಹಿಂದೆ ನಜರೇತ್ ಎನ್ನುವಂತಹ ಪುಟ್ಟ ಹಳ್ಳಿಯಲ್ಲಿ ಸಂತ ಜೋಕಿಮ ಮತ್ತು ಅನ್ನ ಈ ದಂಪತಿಗಳಿಗೆ ಮರಿಯ ಮಾತೆಯು ಮಗಳಾಗಿ ಹುಟ್ಟಿದರು. ದಾವಿದಾರಸ ಅವರ ನೆನಪಿನಲ್ಲಿ ಉಳಿಯುವಂಥ ಶ್ರೇಷ್ಠ ಪಳಿಯುಳಿಕೆ ಪ್ರಾರ್ಥನೆ. ಸಂತ ಅನ್ನಮ ಮತ್ತು ಜೋಕಿಮ ಇವರಿಗೆ ಸಂತಾನ ಭಾಗ್ಯವಿದ್ದಿಲ್ಲ. ಈ ದಂಪತಿಗಳಿಗೆ ಮಕ್ಕಳ ಕೊರತೆ ಇತ್ತು. ಆದ್ದರಿಂದ ದೇವರಲ್ಲಿ ಸದಾ ಅವರು ಪ್ರಾರ್ಥನೆ ಮಾಡ್ತಿದ್ದರು, ಭಗವಂತನನ್ನು ಭಜಿಸುತ್ತಿದ್ದರು. ಪ್ರಾರ್ಥನೆಯ ಬಲಕ್ಕೆ ಕರಗು ಹೋಗುವಂತಹ ದೇವರ ಹೃದಯ, ಬಂಜೆಯ ಅಳಲಿನ ಪ್ರಾರ್ಥನೆಗೆ ದೇವರು ಮಾರುಹೋದರು. ಪ್ರಾರ್ಥನೆಯ ಫಲವೆಂಬಂತೆ ಅನ್ನ ಮತ್ತು ಜೋಕಿಮಿ ದಂಪತಿಗಳಿಗೆ ಕುಡಿಯೆಂದು ಅಂಕುರಿಸಿತು. ಆ ಕುಡಿಯೇ ಮುಂದಿನ ದಿನದಲ್ಲಿ ಭಗವಂತನ ತಾಯಿಯಾದಳು, ಆ ಮಹಾತಾಯಿಯೇ ಕನ್ಯಾ ಮರಿಯ ಮಾತೆ ಮರಿಯ. ದಮಸ್ಕಿನ ಜಾನ್ ಅವರು ಅಧಿಕೃತ ಪ್ರಸಂಗದಲ್ಲಿ ತಿಳಿಸಿದಂತೆ, ಮರಿಯಳ ಗರ್ಭಧಾರಣೆ ಮತ್ತು ಅವರ ಹುಟ್ಟು ದೇವರ ಅನುಗ್ರಹದಿಂದ ಜರುಗಿದ ಕ್ರಿಯೆಗಳು. ಪ್ರಕೃತಿದತ್ತವಾಗಿ ಮಗುವಿಗೆ ಜನ್ಮ ಕೊಡಲು ಅಸಾಧ್ಯವಾದಾಗ ಈ ಬಂಜೆ ಎನಿಸಿಕೊಂಡಿದ್ದ ಅನ್ನಮ್ಮ ಅವರು ದೇವರೊಡನೆ ಪ್ರಾರ್ಥನೆ ಮಾಡಿದರು. ದೇವರ ಅನುಗ್ರಹದಿಂದ, ದೇವರ ಕೃಪೆಯಿಂದ ಗರ್ಭ ಫಲ ಪಡೆದು ಭಾಗ್ಯವಂತರಾದರು. ಮುಳ್ಳು ಗಿಡಗಳ ಮಧ್ಯೆ ಮಲ್ಲಿಗೆಯಂತಿರುವಂತಹ ಮರಿಯಳ ತಾಯಿಯ ಗರ್ಭದಲ್ಲಿರುವಾಗಲೇ ದೇವದೂತರಿಗಿಂತಲೂ ಮೇಲಾದಳು ಮತ್ತು ಮಾರ್ಗದರ್ಶಿಯೂ ಆದಳು. ಚಳಿ ಗಾಳಿ ಬಿಸಿಲಿನಿಂದ ಮಾತ್ರವಲ್ಲ, ಅದಕ್ಕಿಂತಲೂ ಮಿಗಿಲಾಗಿ ಪಾಪದ ಸೊಗಡು ಸೋಂಕಿದ ಮೈಲಿಗೆ ಆಗದಂತೆ, ಯಾವುದೇ ಪಾಪ ಅವರಿಗೆ ತಾಗದಂತೆ ನಿಷ್ಕಳಂಕವಾಗಿ ಪಾಪ ಇಲ್ಲದೆ ಮರಿಯಳ ಕಾಪಾಡಿದ ಅಭೂತಪೂರ್ವ ಗರ್ಭ ಅದು. 12ನೇ ಶತಮಾನದಲ್ಲಿ ಹುಟ್ಟಿದಂಥ ಭಕ್ತಾದಿಗಳ ಮನದಲ್ಲಿ ಬೇರು ಬಿಟ್ಟಿದ್ದ ನಂಬಿಕೆಗಳ ಉಲ್ಲೇಖವಿದು. ಸಂತ ಅನ್ನರು ಪರಿಶುದ್ಧ ಕನ್ಯಾಮಾತೆಗೆ ಜನ್ಮ ನೀಡಿದಳು. 3ನೇ ವರ್ಷ ಇರುವುದಾಗಲೇ ಅವರು, ಈ ದಂಪತಿಗಳು ಅನ್ನ ಮತ್ತು ಜೋಕಿಮ್ರವರು, ಕನ್ಯೆ ಮರಿಯ ಮಾತೆಯನ್ನು ದೇವರಿಗೆ ಸಮರ್ಪಿಸಿ ಮಂದಿರದಲ್ಲಿ ಕಾಣಿಕೆಯನ್ನಾಗಿ ಮರಿಯ ಮಾತೆಗೆ ಅರ್ಪಿಸಿದರು. 7ನೆಯ ಸಂವತ್ಸರದಲ್ಲಿ ಮರಿಯಳು ಅದೇ ದೇವ ಮಂದಿರದಲ್ಲಿ ಅವರು ಕೆಲಸ ಮಾಡ್ತಿದ್ದರು. ಅಲ್ಲಿ ಪೂಜೆಯ ಎಲ್ಲ ವಸ್ತುಗಳನ್ನು, ಶುದ್ಧತೆಯನ್ನು, ಪರಿಶುದ್ಧತೆಯ ವೇದವಾಕ್ಯದ ಪಠಣವನ್ನು ಮಾಡುವಂಥದ್ದು, ಪವಿತ್ರ ಗ್ರಂಥದ ಉಲ್ಲೇಖನೆ ಮಾಡಿ ಓದುವಂಥದ್ದು, ಪಠಣ ಮಾಡುವಂಥದ್ದು, ಇದೆಲ್ಲ ಕೆಲಸವನ್ನು ಅವರು ದೇವ ಮಂದಿರದಲ್ಲಿ ಮಾಡ್ತಾಯಿದ್ದರು. ಕಾಲಕ್ರಮೇಣ ಮಂದಿರದ ಮಹಾರಾಣಿಯಾಗಿ, ನಾಯಕಿಯಾಗಿ ಕಾರ್ಯವನ್ನು ಮಾಡ್ತಿದ್ದರು. ಆಕೆಯ ಹೆಸರು ಗಣ್ಯ ವ್ಯಕ್ತಿಗಳ ಮನೆ ಮಾತಾಯಿತು. ಯುವಕರ ಚಿಂತೆಗೆ ಗ್ರಾಸವಾದಳು. ಯಾಜಕರ ಬಲವಂತದ ತಲೆದು ಯಾವುದೇ ಬಲವಂತಕ್ಕೆ ಅಥವಾ ಯಾಜಕರು ಅವರಿಗೆ ಮದುವೆಯಾಗಲು ಅವಣಿಸಿದರು, ಮದುವೆಯಾಗಲು ಅವರಿಗೆ ಹೇಳಿದರು. ಆದಾಗ್ಯೂ ಅವಳು ಮರಿಯ ಮಾತೆ ಮದುವೆಯಾಗಲು ನಿರಾಕರಿಸಿದಳು. ಆಕೆಯ ಏಕೈಕ ಪ್ರಿಯತಮೆಯ ಪ್ರಪಂಚದ ಜನಕ ಅವರ ಆಕೆಯ ಸರ್ವಸ್ವ. ಅಂಥ ಸರ್ವೇಶ್ವರನ ಸೇವೆ ಸಾಧನೆಯ ಸಿದ್ಧಿ ಎಂದು ಗಾಢವಾಗಿ ನಂಬಿದಂತಹ ಕನ್ಯಾ ಮರಿಯ ಮಾತೆ, ತಾನೆಂದು ಬಗೆದರೆ ದೇವರು ಇನ್ನೊಂದು ಬಗೆಯುವಂಥವದ್ದು ಎನ್ನುವ ನಾಣ್ಣುಡಿಯಂತೆ ಮರಿಯಳು ಬಡಗಿ ಯೋಸೇಫರೊಂದಿಗೆ ನಿಶ್ಚಿತಾರ್ಥದಲ್ಲಿ ಒಂದಾದಳು. ಸಂತ ಬೊನವೆಂಚರು ಹೇಳ್ತಾರೆ, ಮರಿಯಳ ಹುಟ್ಟು ಹಬ್ಬವನ್ನು ಪ್ರಸಂಗಿಸುತ್ತಾ ಹೇಳ್ತಾರೆ, ಆಕೆಗೂ ಮತ್ತು ಯೇಸು ಕ್ರಿಸ್ತರಿಗೆ ಇರುವಂಥ ಸೂಕ್ಷ್ಮ ಸಂಬಂಧವನ್ನು ಅವರು ಬಣ್ಣಿಸುತ್ತಾರೆ. ಮರಿಯಳನ್ನು ಬಿಟ್ಟು ಕ್ರಿಸ್ತರ ಜನ್ಮ ವೃತ್ತಾಂತವನ್ನು ಹೇಳಲಿಕ್ಕೆ ಆಗುವುದಿಲ್ಲ, ಅಥವಾ ಕ್ರಿಸ್ತರನ್ನು ಬಿಟ್ಟು ಮರಿಯಳ ಮಹಿಮೆಯ ಬಗ್ಗೆ ಚಕರ ಎತ್ತಲು ಅಸಾಧ್ಯ. ಹೇಗೆ ನರನಾಡಿ ಮತ್ತು ರಕ್ತಕ್ಕೆ ಸಂಬಂಧ ಇದೆಯೋ ಅದೇ ರೀತಿಯಲ್ಲಿ ಮರಿಯ ಮಾತೆ ಮತ್ತು ಕ್ರಿಸ್ತರಿಗೆ ಸಂಬಂಧವಿಟ್ಟು ಅದನ್ನು ಎಂದಿಗೂ ಬೇರ್ಪಡಿಸಲು ಅಸಾಧ್ಯ. ಹೇಗೆ ಮರಿಯಳ ವೃತ್ತಾಂತ, ಮರಿಯಳ ಪರಿಚಯ ಮಾಡಲು ಯೇಸು ಕ್ರಿಸ್ತರ ವಂಶ ಪಾರಂಪರೆ ಹೇಳಬೇಕೋ ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತರ ಅವರ ವಂಶವು
ಮರಿಯಳ ಮುಖಾಂತರ ಹೇಳಬೇಕಾಗಿದೆ. ಸಂತ ಬರ್ನರು ಹೇಳ್ತಾರೆ, ಸಮುದ್ರದ ಮತ್ತು ಆ ನಕ್ಷತ್ರವನ್ನು ಬೇರ್ಪಡಿಸಲು ಆಗುವುದಿಲ್ಲ. ಅದೇ ರೀತಿಯಲ್ಲಿ ಮರಿಯ ಮಾತೆ ಮತ್ತು ಕ್ರಿಸ್ತರ ಅನ್ನು ಬೇರ್ಪಡಿಸಲು ಎಂದಿಗೂ ಸಾಧ್ಯವಿಲ್ಲ. ಮರಿಯಳ ಜನ್ಮಕ್ಕೂ ಕ್ರಿಸ್ತರ ಜನ್ಮಕ್ಕೂ ಅದ್ಭುತ ಸಂಬಂಧವಿದೆ. ಸಂತ ಎಫೆನಿಯಸ್ ಹೇಳ್ತಾರೆ, ನಾವು ಪ್ರಾರ್ಥನೆ ಮಾಡುತ್ತಿರುವಾಗ ಅವರ ವಿಷಯವನ್ನು ಹೇಳ್ತಾರೆ. ಅವರು ಎಂಥವರು, ಮರಿಯ ಮಾತೆಯ ಅವರ ಸ್ವಭಾವ ಏನು, ಹೇಗಿತ್ತು ಎನ್ನುವುದರ ಬಗ್ಗೆ ಅವರು ಹೇಳ್ತಾರೆ. ಅವರ ಕಣ್ಣುಗಳು ಕಂದು ಬಣ್ಣದು, ಅವರ ಆ ಕೆಂಚಗಿನ ನೀಲ ಬಣ್ಣದ ಆ ಕೇಶ ರಾಶಿ, ಉದ್ದನೆಯ ಮೂಗು, ನೀಳವಾದ ಮುಖ, ಉದ್ದನೆಯ ಕೈಗಳು ಮತ್ತು ಬೆರಳುಗಳು. 12ನೇ ವಯಸ್ಸಿನಲ್ಲಿ ಅವರು ಒಂದು ದಿವಸ ದೇವ ಮಂದಿರದಲ್ಲಿ ಕೆಲಸ ಮಾಡುತ್ತಿರುವಾಗ ಒಂದು ಆಕಾಶ ಅಥವಾ ಒಂದು ವಾಣಿ ಅವರಿಗೆ ಕೇಳಿಸಿತು, ಒಂದು ಸ್ವರ ಅವರಿಗೆ ಕೇಳಿಸಿತು, ನನ್ನ ಪುತ್ರನ ನೀನು ತಾಯಿಯಾಗುವೆಯ. 12ನೇ ವಯಸ್ಸಿನ ಇರುವಾಗಲೇ ಈ ಒಂದು ವಾಕ್ಯ, ಈ ಒಂದು ಸ್ವರ ಅವರಿಗೆ ಕೇಳಿತ್ತು. ಆದರೆ 14 ವರ್ಷ ತುಂಬಿದಾಗ ಯೋಸೇಫರೊಂದಿಗೆ ನಿಶ್ಚಿತವಾಯಿತು. ಆಕೆಯ ಮರಣ ಕಾಲದಲ್ಲಿ ಅವರಿಗೆ 72 ವರ್ಷಗಳಾಗಿದ್ದವು. ಆಕೆಯ ಮೃತ ಶರೀರವನ್ನು ಗೆಸ್ಸೆಮನೆಯ ತೋಪಿನಲ್ಲಿ ಸ್ಥಾಪಿಸಲಾಗಿತ್ತು. ಸಂತ ಅಲ್ಫೋನ್ಸ್ ಲಿಗುರಿ ಹೇಳ್ತಾರೆ, ಸ್ತ್ರೀ ಸಾಮಾನ್ಯ ಮನುಷ್ಯನ ಜನ್ಮದಿನೋತ್ಸವವನ್ನು ಆಚರಿಸುವಾಗ ಅದು ಎಷ್ಟಕ್ಕೂ ಅಂದರೆ ಅಷ್ಟು. ಆದರೆ ಮರಿಯ ಮಾತೆಯ, ಕನ್ಯಾ ಮರಿಯ ಮಾತೆಯ ಜನ್ಮವನ್ನು ಆಚರಿಸುವಂಥದ್ದು ಇಡೀ ಮನುಷ್ಯ ಕುಲ ಕುಣಿದು ಕುಪ್ಪಳಿಸಿ ಕಾರ್ಯೋನ್ಮುಖರಾಗಿರಬೇಕು ಎಂಬುದಾಗಿ. ಮರಿಯಳು ಭಗವಂತನ ಕೃಪೆಗೆ ಅಧಿಕವಾಗಿ ಅರ್ಹರಾಗಿದ್ದಳು. ನಾವು ಹೇಳ್ತೇವೆ ಫುಲ್ ಆಫ್ ಗ್ರೇಸ್ ಅಂತ ಹೇಳ್ತೇವೆ. ನಮೋ ಮರಿಯ ಕೃಪಾಪೂರಿತಳೆ, ಅವರು ತುಂಬ ಒಂದು ಕೃಪಾಪೂರಿತವಾದಂತಹ ವ್ಯಕ್ತಿಯಾಗಿದ್ದರು. ಯೋಚನಾ ಶಕ್ತಿಯಿಂದಲೂ ಯಾವುದೇ ಜನ್ಮ ಪಾಪವಿಲ್ಲದೆ ನಿಷ್ಕಳಂಕವಾಗಿ ಭಾಗ್ಯದೇವತೆಯಾದಳು. ಸಂತಳಾಗಿ ಹುಟ್ಟಿದಳು, ಶ್ರೇಷ್ಠ ಸಂತಳಾಗಿ ಅವಳು ಮೆರೆಯಿದ್ದಳು. ಸಂತ ಪೀಟರ್ ಹೇಳ್ತಾರೆ, ಸಂತ ಬೇಸಿಲ್ ಅವರು ಹೇಳ್ತಾರೆ, ಪರಿಶುದ್ಧ ಕನ್ನಿಕೆಯು ಕೃಪಾಪೂರ್ಣವಾಗಿದ್ದಳು. ನಾವು ಹೇಳ್ತೇವೆ ಫುಲ್ ಆಫ್ ಗ್ರೇಸ್, ಏಕೆಂದರೆ ದೇವರು ಆಕೆಯನ್ನು ತನ್ನ ತಾಯಿಯ ಗರ್ಭದಲ್ಲಿ ಇರುವಾಗಲೇ ಯಾವುದೇ ಪಾಪವಿಲ್ಲದೆ ರೂಪ ಧರಿಸುವುದಕ್ಕಿಂತಲೂ ಮುಂಚಿತವಾಗಿ ನಿರ್ಧರಿಸಿ ಅವರನ್ನು ಆಯ್ಕೆ ಮಾಡಿದ್ದರು. ತನ್ನ ಮಗನ ತಾಯಿಯಾಗಿ, ಪರಿಶುದ್ಧತೆಯಾಗಿ, ಕನ್ನಿಕೆಯಾಗಿ, ಸಂತ ಅನ್ನಮ್ಮನವರ ಗರ್ಭದಲ್ಲಿ ಹುಟ್ಟುವಾಗಲೇ ದೇವರು ಅವರನ್ನು ಆಯ್ಕೆ ಮಾಡಿದ್ದರು. ಸಂತ ವಿನ್ಸೆಂಟ್ ಫೆರೇರ್ ಅವರು ಹೇಳ್ತಾರೆ, ಪರಿಶುದ್ಧ ಕನ್ಯಾ ಮರಿಯವಳು ಆಕೆಯ ತಾಯಿಯ ಗರ್ಭದಲ್ಲಿರುವಾಗಲೇ ಸಂತರಿಗಿಂತಲೂ ದೇವದೂತರಿಗಿಂತಲೂ ಮಿಗಿಲಾಗಿ ಪಾವನಗೊಂಡಿದ್ದರು. ಪ್ರಧಾನ ದೂತ ಗಾಬ್ರಿಯಲ್ ಕೊಟ್ಟ ಸಂದೇಶವನ್ನು ಅನುಸರಿಸಿ ಸಂತ ಬೇಸಿಲ್ ಅವರು ಹೇಳ್ತಾರೆ, ಮರಿಯಳು ಪೂರ್ಣ ಕೃಪೆಯಿಂದ ತುಂಬಿದವಳಾದ ಕಾರಣ ಅವರು ಪೂರ್ಣ ಕೃಪೆಯಿಂದ, ಅನುಗ್ರಹದಿಂದ ತುಂಬಿದ್ದ ಕಾರಣ ಮಾನವನಿಗೂ ಮತ್ತು ದೇವರಿಗೆ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆಕೆ ಭೂ ಮತ್ತು ಸ್ವರ್ಗಗಳನ್ನು ಒಂದೆಡೆ ತಂದು ಸಂಯೋಜನೆಗೊಳಿಸುವ ಎಲ್ಲರ ಪಾಲಿನ ಪರಮ ಪಾವನೆ ವ್ಯಕ್ತಿ ಅಂತ ಹೇಳ್ತಾರೆ. ಸಂತ ಲೋರೆನ್ಸ್ ಜಸ್ಟಿನ್ ಹೇಳ್ತಾರೆ, ಮರಿಯಳು ದೈವ ಕೃಪೆಯಿಂದ ಅಂದರೆ ಪೂರ್ಣಗೊಳಿದಿದ್ದರೆ ಅಥವಾ ಸ್ವರ್ಗಲೋಕಕ್ಕೆ ಅವರು ಹೇಗೆ ಏಣಿಯಾಗುತ್ತಿದ್ದರು, ವಿಶ್ವದ ನ್ಯಾಯವಾದಿ ಹೇಗಾಗುತ್ತಿದ್ದಳು, ಮಾನವ ಮತ್ತು ದೇವರ ನಡುವೆ ಶ್ರೇಷ್ಠ ಮಧ್ಯವರ್ತಿನಿ ಹೇಗೆ ಆಗುತ್ತಿದ್ದಳು. ಅವರು ಕೃಪಾಪೂರಿತವಾಗಿದ್ದರಿಂದ ಇವತ್ತು ನಮ್ಮ ಮಧ್ಯೆ ಮತ್ತು ಸ್ವರ್ಗದ ಮಧ್ಯೆ ಏಣಿಯಾಗಿದ್ದಾಳೆ ಮತ್ತು ಈ ವಿಶ್ವದ ನ್ಯಾಯವಾದಿಯಾಗಿದ್ದಾಳೆ ಮತ್ತು ದೇವರ ಮಧ್ಯೆ ಮತ್ತು ನಮ್ಮ ಮಧ್ಯೆ ಮಧ್ಯವರ್ತಿನಿಯಾಗಿದ್ದಾಳೆ. ಮರಿಯಳು ತಾಯಿ ಅನ್ನಮ್ಮಳ ಗರ್ಭದ ಕುಡಿದಿಂದ ಇದ್ದಾಗಲೂ ಪಾವನ ಕೃಪೆಯಿಂದ ತುಂಬಿದವಳಾಗಿದ್ದಾಳೆ. ಮರಿಯಳ ಪರಿಶುದ್ಧ ಆತ್ಮವು ಆಕೆಯ ಮನಮೋಹಕ ದೇಹದೊಡನೆ ಬಂದ ತಕ್ಷಣ ದೈವ ಜ್ಞಾನದ ನಿತ್ಯ ಸತ್ಯಗಳನ್ನು, ಸದ್ಗುಣಗಳನ್ನು, ಸೌಂದರ್ಯಗಳನ್ನು ಎಲ್ಲಕ್ಕಿಂತ ಮಿಗಿಲಾಗಿ ದೇವರನ್ನು ಎಲ್ಲೆಡೆ ಮೀರಿ ಮಹಿಮೆಯನ್ನು ಅವರು ಕಂಡುಕೊಂಡಳು. ಆ ಕಾರಣದಿಂದ ಮರಿಯಳು ಎಲ್ಲ ಮಾನವರಿಗಿಂತಲೂ ಮೇಲಾಗಿ ಜನ್ಮ ಪಾಪದಿಂದ ವಿಮುಕ್ತಳಾಗಿ ದೇವರಿಗೆ ತಾಯಿಯಾಗಿ ಮತ್ತು ಇಹಪರಗಳ ದಣಿಯಾಗಿ ಆರಿಸಲ್ಪಟ್ಟರು. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ನಾವು ಅವರ ಜನ್ಮದಿನೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿ
ನಾವು ಇವತ್ತು ಅವರಿಂದ ಪುಣ್ಯವನ್ನು ಕಟ್ಟಬೇಕು. ಮಗಚ ಬಾವು ಬೇಡಿನ ಆಜ್ ಮೋದಿ ಸೈಬಿನಿಚೆ ಫೆಸ್ತ್ ಆಚರಣೆ ಕರ್ಚೆಯ ಸಂದರ್ಭ ಪಂತ್ಯಪರಚೆ ನೆಕೇತ್ರ ಜಾವನ್ ದರ್ಯಾ ಸುಕುರ್ ಜಾವನ್ ಜೇಜುಚ್ಯಾ ಸಡವಣದರಚ್ಯಾ ಕಾಮಾಂತ ಸಂಪೂರ್ಣ ತರಾನ್ ತಿನೆ ತಿಕಾಸ್ ಭೇಟೋವನ್ ದಿಲೆ. ಸಗಳೆ ದೇವಾಚೆ ಉತಾರ ಆಪಲ್ಯಾ ಸಂದೇಶ ಮೇಳ್ಳ್ಯಾ ದಿಸಾ ಗಡಿಯೇತಾವನ್ ಕುರ್ಸಾ ಮಳಾ ಪರ್ಯಾನ್ ಆಪಲ್ಯಾ ಕಾಳಜಾವನ್ ತಿನೆ ಜೋಗೋವನ್ ದೌರ್ಲೆ. ಏಕ ದೇವಾಚಿ ಆವಯ ಜಾವನ್ ಆಪಣ ತುಜಿ ಸೇವಕಿ ಆಪಣ ತುಜಿ ಚರಣ ದಾಸಿ ತುಜೆ ಖುಷೆ ಪ್ರಕಾರ ಮೊಜೆ ತೆ ಜಾವ ಮ್ಹಣೋನ್ ದೇವಾಚ್ಯಾ ಯೋಜನಾಕ್ ತಿನೆ ಕಾಬ್ಲಾತ್ ದಿಲಿ. ವರ್ತಿ ಆವಯ ಆ ದಿಸ ಜಲ್ಮ ಆಚರಣ ಕರ್ಚೆ ಆಮಚಿ ಬಡ ಭಾಗ ಕಿತ್ಯಾಕ ತ್ಯಾಸ ಕುರ್ಸಾ ಮಳಾ ಹೀ ತುಜಿ ಆವಯ ಮ್ಹಣೋನ್ ಮುರ್ಗೇಕ ಆಮಕ ಆವಯ ಜಾವನ್ ತಿಕಾ ಸಮರ್ಪಣ ದಿಲೆ. ಯಾ ಮರಿಫಾತ್ ಆಜ್ ಆಮಚಿ ತಿ ಆವಯ ಜಾವನ್ ಅಸಾ ಸರ್ಗಿಂಚೆ ಆವಯಸು ಜಲ್ಮ ದಿವಸ ಆಚರಣ ಕರ್ಚೆ ಸಂದರ್ಭ ಸಗಳೆ ಆಮಚೆ ಆವಯಂ ಖತೀರ ಆಮಿ ಮಾಗ್ಯಾ ಪ್ರತ್ಯೇಕ ತರಾನ್ ಸಲಿಯಾಂ ಖತೀರ ಆಮಿ ಮಾಗ್ಯಾ. ಸಲಿ ಜಾವನ್ ಅಸಾ ಏಕ ಆವಯ ಜಾವನ್ ಏಕ ಸ್ತ್ರೀ ಜಾವನ್ ಏಕ ಭೈನ್ ಜಾವನ್ ಏಕ ಪತಿನ್ ಜಾವನ್ ಏಕ ಸೋನ್ ಜಾವನ್ ಏಕ ಕುಟಾಂ ಬಂದು ನಡ್ಚ ಯಾ ವಕ್ತ ಸರ್ವ ಸಲಿಯಾಂ ಪಸತ ಆಮಿ ಮಾಗ್ಯಾ. ದೇವ್ ಅಸಲೆ ಸಲಿಯಾಂ ಸಮೇಸ್ತಾಂಗ್ ಆಶೀರ್ವಾದ ದೇವಿ. ಸಲಿ ಮಳ್ಳೆ ಆಮಚೆ ತೈ ತಿರಸ್ಕರ ಮನೋಭಾವ ನಸ್ತನಾ ತಂಗ ಫವತ್ತು ಮಾನನಿ ಗೌರವ ದೇವ್ ತಂಜಿ ಹಕ್ಕ ಬರಾತರನ್ ಆಮಚೆ ಯಾ ಗಾವಾಂತ ಆಮಚೆ ರಾಷ್ಟ್ರಾಂತ ಪರ್ಜಳಿ ಜಾವಂದಿ ಮಣ ಮಾಗೋನ್ ಆಮಚೆ ಮರಿಯಸ ಜಲ್ಮ ಆಮಕ ಸಮೇಸ್ತಾಂಕ ಏಕ ಭರೋಸೆ ಜಾವಂದಿ. ತಿಸ ಜಲ್ಮ ಮರಿಫಾತ್ ಆಮಕ ಏಕ ಸಹರ್ತರಚ್ಯಾ ಪೀಡೆ ತಾವನ್ ವಾಯ್ಟ ಆತಾವನ್ ಕೊಟೆ ಪಡಾತಾವನ್ ಕಾಳೋ ಕತಾವನ್ ಸುಡ್ಕಾ ಮೇಳೋದಿ. ತಿಚಾ ಜಲ್ಮ ಮರಿಫಾತ್ ಸಮಾಧಾನ ಸಂತೋಷ ಆಮಕ ಮೇಳೋದಿ. ಆಮಚೆ ಕುಟುಂಬ ಅಪೂರ್ಬೈನ್ ಜಾವದಿ. ಆಮಚೆ ಕುಟುಂಬಾಂತ ಏಕ ಆವಯ ಕಶೆ ಏಕ ಬರಿ ಅಪೂರ್ಬೈಚಿ ಪಾತ್ರ ಘೇತಾಗಿ ತಶೆ ಮೊರಿಯಚ್ಯಾ ಜಲ್ಮ ಮರಿಫಾತ್ ತಿಚೆ ದೇವಾ ಸ್ಪೋಣ ತಿಚೆ ಭಕ್ತಿಪಣ ಆಧಾರನ್ ಆಚರಣ ಕರ್ಚ್ಯಾ ಮರಿಫಾತ್ ತಿಚೆ ಮರಿಫಾ ಜೇಜುಚೆ ಮುಖಮೋಳ ದೇಖಚಾಕ್ ತಿಚೆ ಮರಿಫಾ ದೇವಾಚಿ ಕಾಕುಳ್ ತು ಬಗ್ಚಾಕ್ ತಿಚೆ ಮರಿಫಾ ದೇವಾಸು ಮೋಗ ಆಪಣಚಾಕ್ ತಿ ಆಧಾರ ಜಾವಂದಿ. ತ್ಯಾಸ್ ವೇಲಂಕಣಿಂತ ತ್ಯಾಸ್ ಪೋರ್ಚುಗಲ್ ಪತಿಮಾಂತ ತ್ಯಾಸ್ ಲೂರ್ದಂತ ತಿನೆಂದಿಲ್ಲೋತ ಸಂದೇಶ ಪತ್ಕಚ ಪೊರ್ತವಣೆ ಕತ್ತಿರ ಮಾಗ ತೇರ್ಸಕರ ಮುಜ ಪೂತಾಲಾಗಿ ಮಾಗ ಮುಳ್ಳೋ ತೋ ಆದೇಶ ಮೋನ ಅನ್ಗೆವನು ತೋಕಿತೆ ಸಂಗತೆ ಕರ ಮುಳ್ಳೋ ಸಂದೇಶ ಆಮಚೆ ಜೀವಿತಾಂತ ಋತ ಕರ್ನ ತೆ ಪಾಳಿಯಾ ಅನಿ ಯಾ ಮರಿಫಾತ್ ಆಮಚೆ ಜೀವಿತ ಆಮಚೆ ಕುಟಾಂ ತಿಕಾ ಭೇಟೋನ್ ದಿವ್ಯಾ ತೆನ್ಸ ತಿಚ್ಯಾ ಜಲ್ಮ ದಿವಸಾಕ ಆಮಿ ದಿವಂಚೆ ಕಾಣಿಕ. ತರ್ ಮೊಗಚ್ಯಾ ಭಾವ ಭೇಣಿನೋ ತುಮಕ ಸಮೇಸ್ತಾಂ ಬೋರೆ ಫೆಸ್ತ್ ಮಾಗ್ತಾ ಮೋರಿ ಮಾಯಿ ಆಮಚೆ ಕುಟುಂಬ ರಾಕೋನ್ ವರೋದಿ ಅನಿ ಸರ್ತರಚ್ಯಾ ಪಿಡೆ ಕಸ್ತಿಂದ್ಲೆ ಆಮಕ ನಿವಾರೋದಿ. ಯಾ ಸಂಸಾರಾಕ ತಿಚಿ ಮಜತ್ ವರ್ತಿ ಜಾವಂದಿ ಮ್ಹಣ ಮಾಗೋನ್ ತಿಚೆ ಮರಿಫಾತ್ ಸರ್ಗ ಅನಿ ತಿಚೆ ಮರಿಫಾತ್ ತಿಚೆ ಪುತಾಚಿ ಕಾಕೂಡ್ದನೆ ಮೋಗ ಭಕ್ಚಾಕ ಆಧಾರ ಜಾವ್ ದೇವ ಬರೆಂ ಕರು. ಮುಂತಿ ಫೆಸ್ತ್ ಕೊಂಕಣ್ ಕರಾವಳೆಚ್ಯಾ ಕಥೋಲಿಕ ಲೋಕಾಂಕ ಭೌವಸ ಸಂತೋಷಾಚೆ ಅನಿ ಸಂಭ್ರಮಾಚೆ ಫೆಸ್ತ್ ಜಾವನ್ ಅಸಾ. ತ್ಯಾ ದೀಸ ದೊಡ್ಡತೋ ಸಂಭ್ರಮ ಆಮಿ ಆಚರಣ ಕರ್ತಾವ್. ಪೈಲೆ ಮುರಿಯೆ ಮಯಚ್ಯಾ ಜಲ್ಮಾಚೆ ಫೆಸ್ತ್ ತಶೆನ್ಸ್ ದುಸರೆ ನವ್ಯಾ ಬೆಳ್ಯಾಚೆ ಫೆಸ್ತ್. ಹೇ ಫೆಸ್ತ್ ಕುಟುಂಬಾಚೆ ಫೆಸ್ತ್ ಮುಣೋನಿ ನಾ ವಾಡ್ಲಾ. ಪೌಶಿಲೆ ದೀಸ ಅಕೇರ್ ಜತಸ ಭುಂಯಚೇರ ನೋವಿ ಫುಲಾ ಫಳಾ ಅನಿ ನೋವೆ ಬೆಳೆ ಉಬ್ಸಾತಾ. ತಿನ್ಸ ಫುಲಾ ಫಳಾ ಅನಿ ನೋವೆ ಬೆಳೆ ದೇವಾಕ ಅರ್ಪೂನ್ ಕುಟುಂಬಾಚ ಸರ್ವ ಸಂಧ್ಯಾ ಸಂಗಾತಾ ಆಮಿ ನೋವೆ ಜೇವತಾವ್. ಹ್ಯಾ ಸಂದರ್ಭೀ ದಾಯಚಿ ವರ್ಲ್ಡ್ ಟಿವಿಚ್ಯಾ ಸಮೇಸ್ತ ವೀಕ್ಷಕಾಂಕ ಮುಂತಿ ಫೆಸ್ತಾಚೆ ಶುಭಾಶಯ ಪಾಟೋನ್ ಮುರಿಯೇಕ ಹೊಗಳ್ಸೂನ್ ಗೀತಾಂ ಗಾವಂಕ ಆಯ್ತಿ ಆಸಾತ್ ಕಲ್ಮಾಡಿ ಸ್ಟೆಲ್ಲಾ ಮಾರಿಸ್ ಫಿರ್ಗಜಚೆ ಸಂದೇ. ಮೋರಿ ಮಾಯ್ ಸರ್ಗಾ ಸುಮಸರಾಚಿ ರಾಣಿ ಬವಾಡ್ತಿ ಕುಟುಂಬಾನ್ ಜಲ್ಮೋನ್ ಮೊಗಾನಾನಿ ಸೇವೆನ್ ಜಿಯೋಂಗ್ ಪ್ರೇರಿತ ಕರ್ಚಿ ಮೊಗಾಳ್ ಮಾಯ್. ತಿಚಾ ಜನನಾ ದಿಸ ಸರ್ಗಾನಿ ಸಂಸಾರ ಉಲ್ಲಾಸಾನ್ ಬರ್ಲಾ. ಸರ್ಗಾರ್ ದೇವದೂತ್ ಗೈತಾತ್ ಒಡಾ ಆನಂದಾನ್ ವರ್ಣುನ್ ಮೊರಿಯೆ ಮಾಯಚೆ ಸದೇವ್ ಪೋನ್. ಸಂಸಾರಾಂತ್ ಆಮಿ ಸವ್ ತಿಜಿಂ ಭುರ್ಗಿಂ ತಿಕಾ ಗಾಯನಾ ದ್ವಾರೆ ಸರ್ವ ಆಮಿ ಹೊಗಳ್ಸಿತಾವ್ ಅನಿ ಉಲ್ಲಾಸಿತಾವ್. ಆತಾ ಸರ್ವ ಆಮಿ ಆಮಚೆ ತಾಳೆ ಮೇಳೋನ್ ಗೈತಾವ್ ಗೀತ್ ಸಂತೋಷ ಉಲ್ಲಾಸ್ ಬೊರ್ಲಾ ಸಂಸಾರಾರ್. ಮಾ
मोरयेच्या जल्मदिसाच्या संभ्रमाचे सर्गींचे दृश्य आमी आठव केल्यार सर्गी बापाचे समोर सांत अन्ना आनी झोकी संगता आंच बडव्याचे समुदूर संगीत हे सोबीत दृश्य मोतीत आठवन तिका आमी जयो जोंपी काडया। गावन गीत जयो जयो बाळोक मोरये। ಸ್ವರ್ಗದ ಸುಪ್ರೀತ ಮಾತೆ ಮರಿಯಳ ಜನನ ದಿನ ಮಹಿಮಾಭರಿತ ಪವಿತ್ರ ವರಗಳಿಂದ ಕಂಗೊಳಿಸುತ್ತಿರುವ ಮಾತೆಗೆ ಶುಭಾಶಯವನ್ನು ಸಲ್ಲಿಸುವ ಸುದಿನ. ಮಾನವ ರಕ್ಷಕಿಯಾದ ಈ ನಮ್ಮ ಒಲವಿನ ಅಮ್ಮನಲ್ಲಿ ಪ್ರಾಪಂಚಿಕ ಬದುಕಿನ ನಿರಂತರ ಬವಣೆಯಲ್ಲಿರುವ ನಮಗೆ ಧೈರ್ಯ ಹಾಗೂ ರಕ್ಷಣೆಯ ನೀಡಿರಿ ಎಂದು ಮೊರೆಯಿಟ್ಟು ಈ ದಿನ ಜನನ ದಿನ ಮೇರಿ ಮಾತೆಯ ಜನನ ದಿನ ಎಂಬ ಗೀತೆಯನ್ನು ಆಲಿಸೋಣ. ಜನನ ದಿನ ಮೇರಿ ಮಾತೆಯ ಜನನ ದಿನ
मरियेच्या जननाद्वारी सर्ग उजवाडलो. अन्ना आणि जकारियाच्या घरी उदेले एक नेकेत्र फांकोन प्रकाश सगळ्या संसारार. हे नावाल वर्णूंक असाध्य. देव कृपेन नेटोन सर्ग संसाराची राणी जाल्ल्या मरियेची वडवीक वर्णूंक तयार जाव्या आमी गावून गीत नावाल वर्तुवाला सर्ग उजवाडाला. Thank you.
Hail Queen of Heaven, rejoice, Alleluia. Baby Mary was born to a humble couple, Anna and Joachim. Her upbringing into this meek and pious family molded her into a graceful woman who was ever ready to accept the will of God. Due to her willingness to be the mother of Jesus, her sacrifice and the concern towards the fellow being, God the Father elevated her to be the queen of the heaven and the earth. To commemorate her birth and to celebrate her queenship, let us all join in and sing this hymn, Hail Holy Queen enthroned above. साइबिणीचें फेस्त आमकां चड मोगाचें. नवें बेंजारकर देवाक अर्गां दिवचें कुटुंबाचें फेस्त. तिचे उदरी जल्म घेतल्या आमच्या सडवंदार जेजू क्रिस्ताक इमानवेलाक तिणें आमकां दिलो. मोरयेचें हें वर्तें भाग वर्णन कर तिका नामान पाठोवया. गावून गीत सांतान मायेचे उदारी पापाविण माणीक जल्माला. La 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 la
आमी जावन आसांव मोरयेच्या वटांतली विविध तरांची सोबीत फुलां. ह्या सव फुलांक सांगता गुंतल्यार जाता एक सोबीत जेलो अर्पूंक आमच्या मोगाळ मायेक. आतां आमी सकट सांगता मेळ्ळ्यां म्हळ्यार फामाद गीता संगी आमचो गांव भागी जावंक आमच्या जिणये पयणांतली काळी मोडां धैरान फूट करूंक तिचो आधार मागयां.